ಗಾಂಧೀಜಿ ವಿಚಾರ ವೇದಿಕೆಯ ಒಂದು ಹುಟ್ಟು ಹಾಕಬೇಕು ಅಂತಕ್ಕಂಥ ವಿಚಾರ ನನ್ನ ಶ್ರೀ ಅರವಿಂದ್ ಚೊಕ್ಕಾಡಿ ಸರಿಂದ ನಾನು ಅವರ ಆತ್ಮೀಯತೆಯಲ್ಲಿ ಕೆಲವು ವಿಚಾರಗಳನ್ನು ಹೇಳಬಯಸ್ತೇನೆ. ವೇದಿಕೆ ಮೇಲೆ ಆಚರಣೆ ಎಲ್ಲ ಮಾನ್ಯರು ಮತ್ತು ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಆತ್ಮೀಯರು, ಮಹಾತ್ಮ ಗಾಂಧಿಯ ಪ್ರಸ್ತುತೆ ಮತ್ತು ಯಾತಕ್ಕಾಗಿ ಬೇಕು ಆ ವಿಚಾರಧಾರೆ ಸ್ವಾತಂತ್ರ್ಯ ಬಂದ ಕೂಡಲೇ ಮುಗಿಯುತ್ತಾ ಅಥವಾ ಈ ಸಂದರ್ಭದಲ್ಲಿ ಇದೆಯಾ, ಅವಶ್ಯಕತೆ ಇದೆಯಾ, ಯಾಕೆ ಬೇಕು ಅಂತಕ್ಕಂಥದ್ದು ಸಂಗತಿಗಳನ್ನು ಅನೇಕ ಮಹನೀಯರು ಹಿರಿಯರು ಬಹಳ ಆಳವಾಗಿ ಅವರು ಅಭ್ಯಾಸ ಮಾಡಿದ್ದಾರೆ, ಹೇಳಿದ್ದಾರೆ. ಇಂಥ ಸಂದರ್ಭದಲ್ಲಿ ಕೂಡ ಯಾಕೆ ಅವಶ್ಯಕತೆ ಇದೆ? ಇವತ್ತು ರಷ್ಯಾ ಮತ್ತು ಉಕ್ರೇನ್ ಅಂತಕ್ಕಂಥ ದೇಶದಲ್ಲಿ ಯುದ್ಧ ನಡೆದಿದೆ. ನಮಗನ್ಸುತ್ತೆ ಯುದ್ಧ ನಡೆದಿರೋದು ಇಲ್ಲಿಂದ 3000 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ದೇಶಗಳಲ್ಲಿ ಆದ್ರೂ ಎಂಥ ಒಂದು ಸಣ್ಣ ವಿಷಯವನ್ನು ತೆಗೆದುಕೊಂಡು ಅಲ್ಲಿ ನಡೆದಿರ್ತಕ್ಕಂಥ ಯುದ್ಧ, ಆ ಒಂದು ಉಕ್ರೇನಿನ ಸುಂದರ ಚಿತ್ರಗಳನ್ನು ನೋಡಿದ್ರೆ ನನಗೆ, ಯಾಕಂದ್ರೆ ನಾನು ಬಾಲ್ಯದಲ್ಲಿ ಉಕ್ರೇನಿನ ಜಾನಪದ ಕಥೆಗಳನ್ನು ಓದ್ತಿದ್ದೆ, 10-11 ವರ್ಷದವನಿದ್ದಾರೆ. ಆ ಒಂದು ಜೊತೆಗೆ ಈಗ ಒಂದು ವರ್ಷದ ಹಿಂದೆ ನಮ್ಮೂರಿನ ಪಕ್ಕದಲ್ಲಿ ಒಂದು ಹುಡುಗ ಉಕ್ರೇನಿಗೆ ಓದ್ಲಿಕ್ಕೆ ಹೋಗಿದ್ದ, ಅವ್ರ ಸಹೋದರನಿಂದ ಪರಿಚಯ ಆದಾಗ ನನಗೆ ಉಕ್ರೇನ್ ನೆನಪುಗಳು ಸುಂದರ ಅನಿಸಿತು. ಮೊನ್ನೆ ಯುದ್ಧ ನಡೆದಾಗ ಆ ಚಿತ್ರಗಳನ್ನು ನೋಡಿದ್ರೆ ನನಗೆ ಬಹಳ ವಿಷಾದ ಮತ್ತು ಒಂದು ಮನಸ್ಸಿಗೆ ತಾಪ ಅನಿಸಿತು. ಹಾಗಾದ್ರೆ ಈ ಘಟನೆಗಳು ಯಾಕೆ ನಡೀತಾ ಇದಾವು? ಅಲ್ಲಿ ನಡೀತಕ್ಕಂಥ ಯುದ್ಧ, ಹಾಗಾದ್ರೆ ನಾವು ಯುದ್ಧವನ್ನು ತಡೆಯಬಲ್ಲಿವಾ? ಇಲ್ಲಿ ಕೂತ್ಕೊಂಡು ವಿಚಾರ ಮಾಡಿದ್ರೆ ಆಗ್ಬಹುದಾ? ಕಾರಣ ಅಂದರೆ ನಮ್ಮಲ್ಲಿ ಏನಾಗಿದೆ ಅಂದರೆ ಮಾನವೀಯ ಪ್ರಜ್ಞೆಗಳೇ ನಶಿಸಿ ಹೋಗ್ತಾ ಇವೆ. ಎಲ್ಲೋ ಯುದ್ಧ ಆಗಲಿ ಬಿಡು, ನಮಗೇನಿದೆ, ನಮಗೇನಾಗ್ತದೆ? ಹಾಗಾದರೆ ಅಲ್ಲಿ ಇರ್ತಕ್ಕಂಥವರು ಮಾನವರು, ಅಲ್ಲಿ ಇರ್ತಕ್ಕಂಥ ಜೀವ ರಾಶಿನೂ ಕೂಡ, ಅಲ್ಲಿ ಇರ್ತಕ್ಕಂಥದ್ದು ನಮ್ಮ ಒಂದು ಆತ್ಮದ ಸ್ವರೂಪ ಅನ್ನತಕ್ಕಂಥದ್ದು, ಅದು ಭಾರತೀಯ ಸಂಸ್ಕೃತಿಯ ಮೂಲದ್ದೇ ಇರಬಹುದು, ಶರಣರು ಹೇಳಿದ ಸಕಲ ಜೀವಾತ್ಮರಿಗೆ ಲೇಸ ಬಯಸ್ತಕ್ಕಂಥ ವಿಚಾರ ಇರಬಹುದು, ಎಲ್ಲವನ್ನು ನೋಡಿದಾಗ ಆ ಒಂದು ಜೀವಕ್ಕೆ ನಾವು ಮಿಡಿಲಿಲ್ಲ ಅಂದರೆ, ನಮ್ಮ ಮನಸ್ಸು ಸ್ಪಂದಿಸಲಿಲ್ಲ ಅಂದರೆ ನಾವು ಯಾವ ಮನುಷ್ಯರಾಗಿ ಸಾಧ್ಯ? ವಿವೇಕಾನಂದ ಎಚ್ ಕೆ ಅನ್ನೋರ ಹೆಸರನ್ನು ತಾವು ಕೇಳಿದ್ದೀರಿ. ಅವರು ಪಾದಯಾತ್ರೆ ಮೂಲಕ ಸುಮಾರು 10,000 ಕಿಲೋಮೀಟರ್ ಏಕಾಂಗಿಯಾಗಿ ಇಲ್ಲಿ ಕೊಪ್ಪಳಕ್ಕೂ ಕೂಡ ಬಂದಿದ್ರು, ಎಲಬುಗಾಕಿ ಬಂದಿದ್ರು, ನಮ್ಮೆಲ್ಲ ಭಾಳ ಜನರಿಗೆ ಅವ್ರ ವಿಚಾರ ಗೊತ್ತು. ಅವರು ಮೊನ್ನೆ ಬೆಂಗಳೂರಲ್ಲಿ ಒಂದು ಹೋರಾಟವನ್ನು, ಹೋರಾಟ ಅಂದರೆ ಒಂದು ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಆತ್ಮೀಯರು ಯಾರು ಸಮೀಪಿದ್ದವರು ಬರ್ರಿ ಅಂದರು. ಕೆಲವರು ಭಾಗವಹಿಸಿ, ಕೆಲವರು ಅನ್ಬೋದು ಇಲ್ಲಿ ಕೂತ್ಕೊಂಡು ನೀವು ಉಪವಾಸ ಸತ್ಯಾಗ್ರಹ ಮಾಡಿದರೆ ಅಲ್ಲಿ ಏನು ಯುದ್ಧ ನಿಲ್ಲುತ್ತೀರಿ ಅಂತ. ಯುದ್ಧ ನಿಲ್ಲುತ್ತೋ ಇಲ್ಲ ಗೊತ್ತಿಲ್ಲ, ಹೇಳಿದ್ರಲ್ಲ ಆ ಒಂದು ಸ್ಪಂದನೆ ಏನಿದೆ, ಆ ಅಲ್ಲಿರ್ತಕ್ಕಂಥ ಜೀವಕ್ಕಾಗಿ ನಾವು ಮಿಡಿತೀವಿ, ಸ್ಪಂದಿಸ್ತೀವಿ ಅಂತಕ್ಕಂಥದ್ದು ವಿಚಾರ ಇದೆ. ಈ ಎಲ್ಲ ವಿಚಾರವನ್ನು ನಮ್ಮ ಭಾರತದ ಮೂಲ ಅದು ವೇದ ಉಪನಿಷತ್ತು ಇರಬಹುದು ಅಥವಾ ಶರಣರ ಒಂದು ಪರಂಪರೆ ಇರಬಹುದು ಅಥವಾ ಮಹಾತ್ಮ ಗಾಂಧಿಯಿಂದ ಬಂದಂಥ ಒಂದು ಪರಂಪರೆ ಇರಬಹುದು, ಆ ವಿಚಾರಧಾರೆಯನ್ನು ನಾವೆಲ್ಲಲ್ಲಿ ಪಸರಿಸಬೇಕಾದ್ರೆ ಇಂತಹ ವಿಚಾರ ವೇದಿಕೆ, ಗಾಂಧಿ ವಿಚಾರ ವೇದಿಕೆಗಳು ಎಲ್ಲಲ್ಲಿ ಬೇಕು ಅನ್ನತಕ್ಕಂಥದ್ದು ಅವಶ್ಯ. ಅದಕ್ಕಾಗಿ ಚೊಕ್ಕಾಡಿ ಸರ್ ಹೇಳಿದರು, ಹಿಂದೆ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದಾಗ ಅವ್ರು ಹೇಳಿದರು ನಾರಾಯಣ ಗುರುಗಳ ಬಗ್ಗೆ ದಕ್ಷಿಣ ಭಾರತ, ದಕ್ಷಿಣ ಕನ್ನಡ ಮತ್ತು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಇದೆ, ಉತ್ತರ ಕರ್ನಾಟಕದಲ್ಲಿ ಬಸವಣ್ಣವರ ವಿಚಾರದಲ್ಲಿ. ನಾರಾಯಣ ಗುರುಗಳ ಬಗ್ಗೆ ಹೇಳಿದಾಗ ನಾನು ಒಂದು ಎರಡು ಸಂಗತಿಗಳು ನನಗೆ ಇದರಲ್ಲಿ ದೊರೆತು ಆನ್ಲೈನ್ನಲ್ಲಿ ನೋಡಿದೆ, ಹೆಚ್ಚಿನ ಮಾಹಿತಿ ಸಿಗಲಿಲ್ಲ. ಅದಕ್ಕೆ ಬೇಕಾದಾಗ ಒಂದು ಪುಸ್ತಕವನ್ನು ಒಬ್ಬ ಲೇಖಕರು, ಅವರು ನಮ್ಮವರೇ, ಅವರು ಮುಂಬೈಯಲ್ಲಿ ಹೋಗಿ ಉಳಿದಿದ್ದು, ಅವರು ಸ್ವತಃ ಬರೆದ ಪುಸ್ತಕ ನನಗೆ ಕಳಿಸಿಕೊಟ್ಟರು. ಅದನ್ನು ಓದಿದಾಗ ನನಗೆ ಎಷ್ಟು ಆಶ್ಚರ್ಯ ಆಯ್ತಂದರೆ, ಇವತ್ತೇನು ಮಹಾತ್ಮ ಗಾಂಧೀಜಿ ಮಾಡಿದಂಥ ಕೆಲಸಗಳು, ಮದ್ಯಪಾನ ಚಳವಳಿ ಇರಬಹುದು, ವಿರೋಧ ಅಥವಾ ಒಂದು ಸಾಕ್ಷರತೆ ಇರಬಹುದು ಅಥವಾ ಸಾಮೂಹಿಕ ವಿವಾಹ ಇರಬಹುದು, ಈ ಎಲ್ಲ ಸಂಗತಿಗಳನ್ನು 1920 ಪೂರ್ವದಲ್ಲಿನೇ ನಾರಾಯಣ ಗುರುಗಳು ಮಾಡಿದ್ರು ಅನ್ನತಕ್ಕಂಥ ಸಂಗತಿ ಆ ಪುಸ್ತಕ ಓದಿದಾಗ ನನಗೆ ಗೊತ್ತಾಯಿತು. ಮತ್ತು ಯಾವ ವ್ಯಕ್ತಿಯನ್ನು ನಾರಾಯಣ ಗುರುಗಳು ಏನೋ ಒಂದು ಕೇರಳದಲ್ಲಿದ್ದರು ಅವ್ರನ್ನ ಭೇಟಿಯಾಗಲಿಕ್ಕೆ ಸ್ವತಃ ಮಹಾತ್ಮ ಗಾಂಧೀಜಿ 3 ಸಾರಿ ಹೋಗ್ತಾರೆ, ರವೀಂದ್ರನಾಥ್ ಟ್ಯಾಗೋರ್ ಹೋಗ್ತಾರೆ, ವಿನೋಬ ಭಾವೆ ಅವರು ಹೋಗ್ತಾರೆ ಅಂತ ನೋಡಿದಾಗ ನನಗೆ ಗೊತ್ತಾಯಿತು. ಅಂದರೆ ನಾರಾಯಣ ಗುರುಗಳು ಎಷ್ಟು ದೊಡ್ಡ ವ್ಯಕ್ತಿತ್ವ. ಆನಂತರ ಈ ರಾಷ್ಟ್ರವ್ಯಾಪಿಯಾಗಿ ಮದ್ಯಪಾನ ನಿಷೇಧ ಅಥವಾ ಅಸ್ಪೃಶ್ಯತೆ ನಿರ್ವಹಣೆ ಇವೆಲ್ಲ ದೇಶಾದ್ಯಂತ ವಿಸ್ತರಣೆ ಮಾಡಿದ್ದು ಮಹಾತ್ಮಾಜಿ ಆದರೂ ಕೂಡ ಅದರ ಮೂಲ ಶೆಲೆ ನಾರಾಯಣ ಗುರುಗಳಲ್ಲಿ ಇತ್ತು ಅನ್ನತಕ್ಕಂಥದ್ದು ಎಲ್ಲ ಸಂಗತಿಗಳನ್ನು ನಾವು ಪ್ರಚಾರಪಡಿಸ್ಬೇಕಾದ್ರೆ ಅದು ಒಂದು ದೇಶವ್ಯಾಪಿ ಆಗ್ಬೋದು, ರಾಜ್ಯವ್ಯಾಪಿ ಆಗ್ಬೋದು, ಅದಕ್ಕೆ ದೇಶಾತೀತ ಅಂತ ಏನು ಹೇಳ್ತೀವಿ ಕಲಾತೀತವಾಗಿ ಅದು ಹೋಗ್ಬೇಕಂದ್ರೆ ಆ ಒಂದು ಚಿಂತನೆ ಬೇಕು. ಅದಕ್ಕೆ ನನಗೆ
ಮಾತಾಡಿ ಅಂತ ಒಬ್ಬ ಮಹನೀಯರು, ಅವರೇನು ಶಿಕ್ಷಣ ಪ್ರೇಮಿಗಳು ಇದ್ದಾರೆ, ಅವರಿಂದ ನನಗೆ ದೊರೆತು ನಾನು ಆ ವಿಚಾರದಲ್ಲಿ ಓದಲಿಕ್ಕೆ ಆಸಕ್ತಿಯನ್ನು ನನಗೆ ಬಂತು. ಅದರ ಜೊತೆಗೆ ನೇತಾಜಿ ಗಾಂಧಿಯವರು ಕೂಡ ಎಷ್ಟೊಂದು ಆಳವಾಗಿ ಅವರು ಗಾಂಧೀಜಿ ಬಗ್ಗೆ ಓದಿದ್ದಾರೆ ಅಂದರೆ ನಿಮಗೆ ಅವ್ರು ಹೇಳಿದಾಗ ಗೊತ್ತಾಯಿತು. ಅಂಕಿ ಅಂಶಗಳ ಸಮೇತ ಹೇಳ್ತಕ್ಕಂಥದ್ದು ಹಿರಿಯರಾದಂಥ ಆದರ್ಶ. ಇವತ್ತು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಒಬ್ಬ ಯಾವುದೋ ಒಂದು ಜಿಲ್ಲಾ ಪಂಚಾಯತ್ ಸದಸ್ಯ ಆಗ್ಯಾನ ತಕ್ಷಣ ಯಾವ ಯಾವ ಮಾರ್ಗದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ, ಒಬ್ಬ ಮಾಜಿ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಅಂತಂದ್ರೆ ನಾವು ನಂಬಿಕೆ ಆಗಿಲ್ಲ. ಅಂದರೆ ಅವರ ಸರಳತೆ ನಮಗೆ ಆದರ್ಶ ಆಗಬೇಕು, ಅದನ್ನೇ ಇವತ್ತು ಅವ್ರು ಹೇಳಿದ್ರು. ನೈತಿಕತೆ ಅನ್ನತಕ್ಕಂಥದ್ದು ಇರಲ್ಲ. ಹಾಗಾದ್ರೆ ವಿವೇಕಾನಂದರು ಹೇಳಿದ್ದು ಅದೇ, ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ನಾವು ಹೇಳ್ತೀವಿ ಅಂತಲ್ಲ, ಲೆಟ್ ಅಸ್ ಫೈಂಡ್ ಗ್ರೇಟ್ ಫಿಗರ್ಸ್ ಇನ್ ಅವರ್ ಸೆಲ್ವ್ಸ್ ಅಂತ. ಮಹಾನ್ ವ್ಯಕ್ತಿಗಳನ್ನು ನಾವು ನಮ್ಮಲ್ಲಿ ಕಂಡಾಗ, ನಾವು ಆ ಒಂದು ಮಾರ್ಗದಲ್ಲಿ ನಡೆದಾಗ ನಾವು ಒಂದು ಏನಾದರೂ ಸಮಾಜಕ್ಕೆ ಸಂದೇಶ ಕೊಡ್ಬೋದು, ಗ್ರಾಮಗಳು ಉದ್ಧಾರ ಇರಬಹುದು, ಅಥವಾ ಬಸವಣ್ಣ ಹೇಳಿದಂಥ ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ವಿಚಾರಗಳಿರ್ಬೋದು, ಅವೆಲ್ಲವನ್ನು ಕೂಡ ನಮಗೆ ಅನ್ವೇಷಿಸ್ಕೊಳ್ಳಿಕ್ಕೆ, ಒಂದು ನಮ್ಮ ಆತ್ಮಾವಲೋಕನ ಮಾಡಿಕೊಳ್ಳಿಕ್ಕೆ, ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಈ ವಿಚಾರ ವೇದಿಕೆ, ಗಾಂಧಿ ವಿಚಾರ ವೇದಿಕೆ. ಈಗ ಅಧ್ಯಕ್ಷರು ಅಂತ ಹೇಳಿದರು, ಇನ್ನೂ ಯಾವುದೇ ಪದಾಧಿಕಾರಿಗಳನ್ನು ನಾವು ಮಾಡಿಲ್ಲ. ಯಾವುದೇ ಒಂದು ಸ್ಥಾನಗಳ ಸರ್ನ ನಾನಂದೆ ಅಧ್ಯಕ್ಷ ಸ್ಥಾನ ನೀವು ವಹಿಸ್ತೀವಿ ಅಂತ ಈ ಒಂದು ಕಾರ್ಯಕ್ರಮ ಇಲ್ಲಿ ನಡೆದಿರೋದ್ರಿಂದ ಅವರಾಗಲಿ ಮುಂದಿನ ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ಪದಾಧಿಕಾರಿಗಳಿಂದ ಒಂದು ಸ್ಥಾನ ಅನ್ನೋದು ನಿಮಿತ್ತ ಮಾತು. ಇನ್ನೂ ಕೂಡ ಸಹೋದರಿಯವರು ಬಂದಿದ್ದಾರೆ ಇಲ್ಲಿ, ಅವರು ನನಗೆ 10 ವರ್ಷದಿಂದ ನಾನೇನು ಹಿಂದೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಲ್ಲಿ ಕೆಲಸ ಮಾಡುವ ಹಿಂದೆ ಪಡ್ತೇನೆ. ಆ ಎಲ್ಲ ವಿಚಾರಗಳನ್ನು ನೋಡಿದಾಗ ಎಲ್ಲರೂ ಪಾಲ್ಗೊಂಡು ಇವತ್ತು ನಾವು ನಮ್ಮ ನಾಡಿನ ಚಿಂತನೆ ಏನಿದೆ ಇದನ್ನು ಹೇಳಿದರು. ಯಾಕೆ ಮಹಾತ್ಮ ಗಾಂಧಿ ಮುಖ್ಯ ಅಂದರೆ, ಯಾವುದೇ ಜಾತಿಯ, ಯಾವುದೇ ಧರ್ಮದ, ಯಾವುದೇ ಒಂದು ರಾಜ್ಯದ ನಾಯಕನಾಗಿ ಅಲ್ಲ, ಇಡೀ ದೇಶದ ನಾಯಕನಾಗಿ ಈ ಸ್ವಾತಂತ್ರ್ಯ ಆಂದೋಲನವನ್ನು ಪ್ರತಿಯೊಂದು ಸ್ಥಳಕ್ಕೆ ಒಯ್ದು ನೇತಾಜಿ ಗಾಂಧಿಯವರು ಹೇಳಿದಾಗ ಆ ರೈತ ಏನು ಸೂರ್ಯಕಾಂತಿಯನ್ನು ಅರ್ಪಿಸ್ತಾ ಅಂತ ಹೇಳಿದಾಗ ನನ್ನ ಕಣ್ಣಿನಲ್ಲಿ ನನಗೆ ಬಾಷ್ಪನೇ ಬಂತು, ಕಣ್ಣೀರೇ ಬಂತು. ಅಂದರೆ ಆ ಕತೆ ನಮ್ಮ ಮನಕ್ಕೆ ತಟ್ಟತ್ತಂದರೆ ಗಾಂಧೀಜಿ ಇವತ್ತಿಗೂ ಕೂಡ ಅವಶ್ಯಕತೆ ಇದೆ. ಅಂಥ ಒಂದು ಗಾಂಧಿ ವಿಚಾರ ವೇದಿಕೆಯನ್ನು ಮಾಡುವುದ್ರ ಮೂಲಕ ನಾವು ಇನ್ನಿಷ್ಟು ಜನರನ್ನು ಈ ಕಾರ್ಯಕ್ರಮ ನಾವು ದೊಡ್ಡ ಪ್ರಮಾಣದಲ್ಲಿ ಎಲ್ಲೋ ಕಾಲೇಜ್ನಲ್ಲಿ ಸರ್ ಮಾಡಿಸ್ಬೋದು, ಇನ್ನೆಲ್ಲೆಲ್ಲೋ ಮಾಡಿ ಸಾವಿರಾರು ಜನರನ್ನು ಕೂಡಿಸಿ ಅವತ್ತಿನ ಏನೋ ಒಂದು ಕಾರ್ಯಕ್ರಮ ಮಾಡಿ ಪಲಾವ್ ಮಾಡಿ ಏನೋ ಮಾಡಿ ತಿಂದು ಹೋಗಿ ಅದ್ಧೂರಿಯಾಗಿ ಮಾಡುವಂಥದ್ದಲ್ಲ. ಅದು 10 ಜನರು ಬರಲಿ, ಅವ್ರ ಮನಸ್ಸನ್ನು ತಟ್ಟಬೇಕಾಗಿದೆ. 10 ಜನ 100 ಆಗಿ, 100,000 ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮೆಲ್ಲರನ್ನ ಇಲ್ಲಿ ನಾವೆಲ್ಲ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ಸರ್ ಮತ್ತು ಅವರು ದಕ್ಷಿಣ ಕನ್ನಡದಿಂದ ಅಲ್ಲಿಂದ ಇಷ್ಟು ದೂರ 400-500 ಕಿಲೋಮೀಟರ್ ಬಂದಿದ್ದಾರೆ ಅಂದರೆ ಅವರ ಒಂದು ಸಾರ್ಥಕ ಒಂದು ಶ್ರಮ ನಮಗೆ ಮೆಚ್ಚುಗೆ ಆಗ್ತದೆ. ನಮ್ಮ ಲಕ್ಷ್ಮಣ್ ಸರ್ ಇರ್ಬೋದು, ಹಿರಿಯರ ಒಂದು ಮಾರ್ಗದರ್ಶನ ಇರಲಿ. ಇನ್ನೂ ಕೂಡ ಇಲ್ಲಿ ಬಹಳ ಜನರು ಇದ್ದೀರಿ, ಅವರೆಲ್ಲರ ಮಾರ್ಗದರ್ಶನ ನಾವು ಮುಂದಿನ ದಿನಗಳಲ್ಲಿ ಗಾಂಧಿ ಒಂದು ವಿಚಾರ ವೇದಿಕೆಯ ಮೂಲಕ ನಮ್ಮೆಲ್ಲರನ್ನ ಅವಲೋಕನ ಮಾಡಿ ಸಮಾಜ ಮುಖಿಯಾಗಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನಮ್ಮೆಲ್ಲರ